So dear learners, let us study about direct and indirect speeches in today's class. So first let us think a while. What is direct speech and what is indirect speech? And what are the rules to follow when we change sentences from direct speech to indirect speech? So direct speech means when the two speakers speak directly to each other. That is, for example, A speaks to B directly, that becomes direct speech. And if A or B, any one of them, goes to C and reports, it becomes indirect speech. Means if A reports to the C that what the B has said, or B reports to the C that what A had said in their direct conversation. In these times we use this indirect speech to report what the other person had said. Andre A mattu B naduve nadeda nera sambhashane adu direct speech agirtade. Ee A athava B nantara adanna C hatra hogibittu adanna report madidaga it is called as reported speech. Normally ನಾವು ಎಲ್ಲಿ ಈ ಇಂಡೈರೆಕ್ಟ್ ಸ್ಪೀಚ್ನ ಎವ್ರಿಡೇ ನೋಡ್ಬೋದು ಅಂತಂದರೆ ಬೆಸ್ಟ್ ಎಕ್ಸಾಂಪಲ್ ಈಸ್ ನ್ಯೂಸ್ ಪೇಪರ್. ಇನ್ ನ್ಯೂಸ್ ಪೇಪರ್ಸ್ ದೇ ಕೋಟ್ ದ ಡೈರೆಕ್ಟ್ ವರ್ಡ್ಸ್ ಸಮ್ಟೈಮ್ಸ್ ಆ್ಯಂಡ್ ಅದರ್ ಟೈಮ್ಸ್ ದೇ ಆಲ್ಸೋ ಕೋಟ್ ದ ವರ್ಡ್ಸ್ ಇನ್ ದೇರ್ ಓನ್ ವೇ ಇನ್ ದ ಇಟ್ ಈಸ್ ಇನ್ ಇಂಡೈರೆಕ್ಟ್ ಸ್ಪೀಚ್. ನ್ಯೂಸ್ ಪೇಪರ್ನಲ್ಲಿ ಕೆಲವರ ಸ್ಟೇಟ್ಮೆಂಟ್ಗಳನ್ನು ನೇರವಾಗಿಯೂ ಕೋಟ್ ಮಾಡ್ತಾರೆ, ಅಥವಾ ಕೆಲವೊಮ್ಮೆ ಅದನ್ನು ಇಂಡೈರೆಕ್ಟಾಗಿ ಕೋಟ್ ಮಾಡೋದು ಕೂಡ ನಾವು ನೋಡ್ತೀವಿ. ವೆನ್ ಯು ಆರ್ ಕೋಟಿಂಗ್ ಇಟ್ ಡೈರೆಕ್ಟ್ಲಿ ದೇರ್ ಈಸ್ ನೋ ಪ್ರಾಬ್ಲಮ್, ಅದೇ ವರ್ಡ್ಸನ್ನು ನೀವು ರಿಪೀಟ್ ಮಾಡ್ತೀರಾ, ಬಟ್ ಯು ಹ್ಯಾವ್ ಟು ಯೂಸ್ ಇನ್ವರ್ಟೆಡ್ ಕೊಮಾಸ್ ಟು ದೋಸ್ ವರ್ಡ್ಸ್, ಆಗ ಅದು ಅವರದ್ದೇ ವರ್ಡ್ಸ್ ಆ್ಯಸ್ ಇಟ್ ಈಸ್ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ವೆನ್ ಯು ಆರ್ ಚೇಂಜಿಂಗ್ ದ ಸ್ಟೇಟ್ಮೆಂಟ್ಸ್ ಆರ್ ದ ಸೆಂಟೆನ್ಸಸ್ spoken by them to indirect speech, that is reported speech, then you have to follow some rules. So today let us focus on those rules and let us also practice how to change direct speech to indirect speech in today's video class. So what are the main points we have to focus while dealing with direct indirect speech? Are sir, there are four important things which should be observed while changing sentence from direct to indirect speech. First of all, reporting verb. Second one is tense. Third one is person indicative pronoun. Fourth one, nearness to remoteness of place, time, etc. So we have to concentrate mainly on these four things to avoid grammatical mistakes while changing the sentence from direct speech to indirect speech. So ee naalku vishayagalanna naavu mukhyavagi gamanadalli ittukobekagutte. Reporting verb, tense, person indicative pronoun, nearness to remoteness. How to deal with this anta nodana. So dealing with the tenses here, you can see a simple chart. Normally the sentences spoken in simple present are changed into simple past, and then the sentences in present continuous will change into past continuous. Simple past will change into past perfect. So sentence in present perfect
will be changed into past perfect in the reported speech. And then past perfect remains past perfect. Present perfect changed into past perfect continuous. Past continuous will be changed into past perfect continuous. And then future will change into present conditional, future continuous, conditional continuous. Can will be written as could, may as might. Further we can see the tense change like this. So tense changes will be, in general, the present form in direct speech changes to the past form in reported speech. So the helping verbs here as am or is will become was, are becomes were, do or does becomes did, have or has becomes had, will becomes would, can could, so want, like, know or go, etc. will be changed as wanted, liked, knew or went. Here we have to notice one special thing here, that is about simple past. The past simple can stay the same or you can change it to the past perfect, had done, had seen or had known, etc. Further, we see the change in time expressions like here becomes there in indirect speech. Now we change it into as then, this or that, these or those, today, that day, this morning, that morning, ago, before, yesterday, the day before or the previous day, last week, the week before or the previous week, next week, the following week or the week after, next month, the following month or the month after. So these are some common and simple changes we have to do when we change the sentence from direct speech to indirect speech. Now let us see some examples here and study some more rules with the sentences. Now you can see the first example is on your screen. Pramod says that I am feeling ill. Now the other person, or in the grammatical language we can say the third person, some other person, should report it to his members of family. Andre illi Pramod helirodanna third person, moorne vyakti innobrige tilisbekagide. Picture nalli neevu kaana hage phone alli avaru tilisakke anta horatidare. So what, how should he inform? He cannot say I am feeling ill. Ava vyakti I am feeling ill anta helibitre phone madida vyakti hushar illa avrige anta agutte. So iga how to change this antandaga, we have to see basic elements antandre reporting verb, person anna notify maduvanta pronoun, and then tense kalavanna suchisuva shabdagalu, matte nearness to remoteness athava time expressions anta heltivi. Ivugalanna naavu vakyadalli yenenu ide ಅಂತ ನೋಡ್ಕೋಬೇಕು. ಎಲ್ಲ ಸೆಂಟೆನ್ಸಸ್ಸಲ್ಲಿ ಇವೆಲ್ಲವೂ ಸಿಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ನಾರ್ಮಲಿ ಪರ್ಸನ್ಸ್ ಆ್ಯಂಡ್ ಟೆನ್ಸಸ್ ಇರುತ್ತೆ, ರಿಪೋರ್ಟಿಂಗ್ ವರ್ಬ್ ಹಾಕಬೇಕಾಗಿರುತ್ತೆ. ಬಟ್ ನಿಯರ್ನೆಸ್ ಟು ರಿಮೋಟ್ನೆಸ್ ಅಥವಾ ಟೈಮ್ ಎಕ್ಸ್ಪ್ರೆಷನ್ಸು
ಇದ್ದೇ ಇರುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಈಗ ಇರೋ ಸ್ಟೇಟ್ಮೆಂಟ್ ನೋಡಿದರೆ ಇಲ್ಲಿ ಏನೆಲ್ಲ ಇದೆ ಅಂತ ನಾವು ನೋಡಬೇಕಾಗತ್ತೆ. ಪರ್ಸನ್ ಡಿನೋಟಿಫೈಯಿಂಗ್ ವರ್ಡ್ಸ್ ಇದೆ, ಆಮೇಲೆ ಟೆನ್ಸನ್ನು ನಾವು ಇರೋದನ್ನು ನೋಡ್ಬೋದು. ಸೊ ಹಾಗೆಯೇ ಒಂದಷ್ಟು ಚಿಹ್ನೆಗಳು ಇರುತ್ತೆ. ಅಂತಂದರೆ ಇದನ್ನೇ ನಾವು ಗ್ರಾಮ್ಯಾಟಿಕಲ್ ಕ್ವೆಶನ್ ಆಗಿ ಬರೆದ್ರೆ ನೋಡಿ ಹೀಗಿರುತ್ತೆ. ಈಗ ಪ್ರಮೋದ್ ಸೆಡ್ ಐ ಆಮ್ ಫೀಲಿಂಗ್ ಇಲ್ ಅಂತ ಒಂದು ಕ್ವೆಶನ್ ಫಾರ್ಮಲ್ಲಿ ಇದನ್ನು ನಾವು ನೋಡ್ಬೋದು. ನೀವೀಗ ಅಲ್ಲಿ ಕಲರ್ಸಲ್ಲಿ ಐಡೆಂಟಿಫೈ ಮಾಡ್ಬೋದು ಏನೆಲ್ಲ ಪಾಯಿಂಟ್ಸನ್ನು ನೀವು ಚೇಂಜ್ ಮಾಡಬೇಕಾಗಿದೆ ಅಂತ. ಸೊ ವೆನ್ ಯು ಚೇಂಜ್ ಇಟ್ ದ ಆನ್ಸರ್ ಈಸ್ ಪ್ರಮೋದ್ ಸೆಡ್ ದ್ಯಾಟ್ ಹಿ ವಾಸ್ ಫೀಲಿಂಗ್ ಇಲ್ ಅಂತ ಬರುತ್ತೆ. ಈ ಆನ್ಸರ್ ಬರಬೇಕಾದ್ರೆ ವಾಟ್ ವಿ ಹ್ಯಾವ್ ಚೇಂಜ್ಡ್ ಅಂತ ನೋಡಬೇಕು. ವಾಟ್ ಆರ್ ದ ಚೇಂಜಸ್ ಅಂತ ನೋಡೋದಾದರೆ ನೋ ಸ್ಪೀಚ್ ಮಾರ್ಕರ್ಸ್ ಇನ್ ದ ಇಂಡೈರೆಕ್ಟ್ ಸ್ಪೀಚ್. ಯಾವುದು ಸ್ಪೀಚ್ ಮಾರ್ಕರ್ಸ್? ಸಿ, ಆ ಕೊಮಾ ಇರ್ಬೋದು ಅಥವಾ ಇನ್ವರ್ಟೆಡ್ ಕೊಮಾಸ್ ಇರ್ಬೋದು, ದೇ ಆರ್ ಆಲ್ರೆಡಿ ರಿಮೂವ್ಡ್ ಇನ್ ದ ರಿಪೋರ್ಟೆಡ್ ಸ್ಪೀಚ್. ಅದನ್ನು ತೆಗೆದುಬಿಟ್ಟು ಏನು ಮಾಡಿದ್ದೀವಿ ನೆಕ್ಸ್ಟ್ ಅಂದರೆ ವಿ ಆ್ಯಡೆಡ್ ದ್ಯಾಟ್. ದ್ಯಾಟ್ ಈಸ್ ಆಪ್ಷನಲ್, ಅಂದರೆ ಇನ್ ಎವ್ರಿ ಸೆಂಟೆನ್ಸ್ ದ್ಯಾಟ್ ಅಂತಲೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ ದಿಸ್ ಸ್ಟೇಟ್ಮೆಂಟ್ ವಿ ಕ್ಯಾನ್ ಯೂಸ್ ದ್ಯಾಟ್ ಅಥವಾ ಮೋಸ್ಟ್ ಆಫ್ ದ ಸೆಂಟೆನ್ಸಸ್ ಇಟ್ ಟೇಕ್ಸ್ ದ್ಯಾಟ್ ಅಂತಲೂ ಹೇಳ್ಬೋದು. ಸೊ ಇಲ್ಲಿ ದ್ಯಾಟನ್ನು ನಾವು ಆ್ಯಡ್ ಮಾಡಿದ್ದೀವಿ ರಿಪೋರ್ಟೆಡ್ ಸ್ಪೀಚಲ್ಲಿ. ಆ್ಯಂಡ್ ನೆಕ್ಸ್ಟ್ ಪರ್ಸನ್ ರಿಲೇಟೆಡ್ ಪ್ರೋನೌನನ್ನು ಚೇಂಜ್ ಮಾಡಿದ್ದೀವಿ. ಐ ಹ್ಯಾಸ್ ಬಿಕಮ್ ಹಿ, ಐಯನ್ನು ನಾವು ಹಿ ಅಂತ ಬದಲಾಯಿಸಿರೋದು ನಿಮಗೆ ಕಾಣ್ತಾ ಇರ್ಬೋದು. ಆ್ಯಂಡ್ ದೆನ್ ಫೈನಲಿ ಟೆನ್ಸ್, ಆ್ಯಮ್ ಹ್ಯಾಸ್ ಬಿಕಮ್ ವಾಸ್. ಅಂತಂದರೆ ಪ್ರೆಸೆಂಟ್ ಕಂಟಿನ್ಯೂಸ್ ಇದ್ದಿದ್ದನ್ನು ನಾವು ಪಾಸ್ಟ್ ಕಂಟಿನ್ಯೂಸ್ ಆಗಿ ಚೇಂಜ್ ಮಾಡಿದ್ದೀವಿ. ಸೊ ಇಷ್ಟು ರೂಲ್ಸನ್ನು ನಾವು ತಿಳ್ಕೊಂಡಾಗ ಕರೆಕ್ಟಾಗಿ ಅಲ್ಲಿ ಅವನು ಯಾವ ರೀತಿ ರಿಪೋರ್ಟ್ ಮಾಡಬೇಕು ಅನ್ನೋದನ್ನು ನೋಡಿ ಈಗ ಇಲ್ಲಿ ಹೇಳ್ಬೋದು. ಪ್ರಮೋದ್ ಸೆಡ್ ದ್ಯಾಟ್ ಹಿ ವಾಸ್ ಫೀಲಿಂಗ್ ಇಲ್ ಅಂತ ನಾವು ತಿಳ್ಕೊಬೋದು. ಸೊ ಇನ್ ದಿಸ್ ಎಕ್ಸಾಂಪಲ್ ಟೈಮ್ ಎಕ್ಸ್ಪ್ರೆಷನ್ಸ್ ಒಂದು ಬಿಟ್ಟರೆ ಪರ್ಸನ್ನು ಟೆನ್ಸು ಹೀಗೆ ವಿವಿಧ ರೂಪದ ಒಂದು ವರ್ಕ್ಸನ್ನು ಇಲ್ಲಿ ನಾವು ಮಾಡಿದ್ದೀವಿ. ಇದನ್ನು ಕ್ಲಿಯರಾಗಿ ತಿಳ್ಕೊಳ್ಳೋದಕ್ಕೆ ಲೆಟಸ್ ಮೂವ್ ಫಾರ್ವರ್ಡ್ ಆ್ಯಂಡ್ ಸಿ ಒನ್ ಬೈ ಒನ್. ಈಗ ನೆಕ್ಸ್ಟ್ ನಾವು ನೋಡೋ ಎಕ್ಸಾಂಪಲಲ್ಲಿ ಕೇವಲ ಒಂದು ಪರ್ಸನ್ ಚೇಂಜ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಪ್ರೋನೌನ್ ಚೇಂಜ್ ಬಗ್ಗೆ ನಾವು ಸ್ಟಡಿ ಮಾಡೋದಾದರೆ ಐ ಅಂತ ಫಸ್ಟ್ ಪರ್ಸನ್ ಇದ್ದಾಗ ಅದನ್ನು ವಿ ವಿಲ್ ಚೇಂಜ್ ಇಟ್ ಆ್ಯಸ್ ಹಿ ಆರ್ ಶಿ ಡಿಪೆಂಡಿಂಗ್ ಆನ್ ದ ಪರ್ಸನ್. ಮ್ಯಾಸ್ಕ್ಯುಲಿನ್ ಜೆಂಡರ್ ಆದರೆ ಹಿ ಅಂತ, ಫೆಮಿನೈನ್ ಆದರೆ ಶಿ ಅಂತ ಚೇಂಜ್ ಮಾಡಬೇಕಾಗುತ್ತೆ. ಆ್ಯಂಡ್ ದೆನ್ ಇಫ್ ದ ಪರ್ಸನ್ ಈಸ್ ಯು, ಸೆಕೆಂಡ್ ಪರ್ಸನ್ ಆಗಿದ್ದರೆ ಇಟ್ ವಿಲ್ ಬಿ ಚೇಂಜ್ಡ್ ಆ್ಯಸ್ ಹಿ ಶಿ ಆರ್ ದೇ ಅಂತ ನಾವು ಚೇಂಜ್ ಮಾಡ್ತಾ ಇರ್ತೀವಿ. ಸೊ ಈ ರೀತಿಯಾಗಿ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಒಂದು ಎಕ್ಸಾಂಪಲನ್ನು ನೋಡೋಣ. ಯು ಆರ್ ಗೆಟಿಂಗ್ ಬೆಟರ್ ಪಿಕ್ಚರಲ್ಲಿ ಕಾಣ್ತಾ ಇರೋದನ್ನು ಸೆಂಟೆನ್ಸ್ ಟೈಪಲ್ಲಿ ಬರೆದ್ರೆ ದ ಡಾಕ್ಟರ್ ಸೆಡ್ ಯು ಆರ್ ಗೆಟಿಂಗ್ ಬೆಟರ್ ಅನ್ನೋ ಒಂದು ಸೆಂಟೆನ್ಸ್ ಫಾರ್ಮ್ ಸಿಗುತ್ತೆ. ನಾವ್ ಯು ಕ್ಯಾನ್ ಸಿ ಅಲ್ಲಿ ಡಿಫ್ರೆಂಟ್ ಕಲರಲ್ಲಿ ಹೈಲೈಟ್ ಆಗ್ತಾ ಇರೋವಂಥದ್ದು ಯು ಅನ್ನುವಂತಹ ಪ್ರೋನೌನನ್ನು ನೀವು ನೋಡ್ಬೋದು. ಸೊ ಆ ಪ್ರೋನೌನನ್ನು ಅಲ್ಲಿ ಮೇಲೆ ತೋರಿಸಿದ ಹಾಗೆ ಈಗ ಚೇಂಜ್ ಮಾಡೋದು ಹೇಗೆ ಅಂತಂದರೆ ದ ಡಾಕ್ಟರ್ ಸೆಡ್ ದ್ಯಾಟ್ ಶಿ ವಾಸ್ ಗೆಟಿಂಗ್ ಬೆಟರ್ ಅಂತ ಆಗುತ್ತೆ. ಸೊ ಇಲ್ಲಿ ನಾವು ಕೇವಲ ಪ್ರೋನೌನ್ಸ್ ಚೇಂಜ್ ಬಗ್ಗೆ ನಾವು ನೋಡೋದಾದರೆ ಯು ಹ್ಯಾಸ್ ಯು ಈಸ್ ಚೇಂಜ್ಡ್ ಆ್ಯಸ್ ಶಿ, ಇವೆಲ್ಲ ಆಟೋಮೆಟಿಕಲ್ಲಿ ನೋಡಿಯಲ್ಲಿ ಸೆಡ್ ಇದ್ದಿದ್ದು ನಂತರದಲ್ಲಿ ಇರುವಂಥ ಸಿಂಬಲ್ಸ್ ಅಥವಾ ಮಾರ್ಕ್ಸನ್ನು ತೆಗೆದು ದ್ಯಾಟ್ ಆ್ಯಡ್ ಮಾಡಿದ್ದೇವೆ. ಆರ್ ಗೆಟಿಂಗ್ ಅಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಇದ್ದಿದ್ದು ಪಾಸ್ಟ್ ಕಂಟಿನ್ಯೂಸ್ ಫಾರ್ಮಿಗೆ ತಂದಿದ್ದೀವಿ. ಸೊ ಫೈನಲಿ ದ ಡಾಕ್ಟರ್ ಸೆಡ್ ದ್ಯಾಟ್ ಶಿ ವಾಸ್ ಗೆಟಿಂಗ್ ಬೆಟರ್ ಅನ್ನೋ ಸೆಂಟೆನ್ಸು ರೆಡಿಯಾಗಿದೆ. ಸೊ ಇನ್ನೊಂದು ಎಕ್ಸಾಂಪಲ್ ಕಡೆಗೆ ಹೋಗೋಣ. ಇಲ್ಲಿ ಸಿ, ಜಯ ಇಸ್ ದ ಸ್ಪೀಕರ್,
She says, they are my friends. They are my friends ಅಂತ ಇದೆ ಸ್ಟೇಟ್ಮೆಂಟ್. ಸೊ ಇಲ್ಲಿ ಪ್ರೋನೌನನ್ನು ಮಾತ್ರ ನಾವು ಹೈಲೈಟ್ ಮಾಡೋದಾದರೆ ಮೈ, ಎಸ್ ಮೈ ಅನ್ನುವಂಥ ಒಂದು ಫಸ್ಟ್ ಪರ್ಸನ್ ಸಿಂಗ್ಯುಲರ್ನ ಪೊಸೆಸಿವ್ ಕೇಸ್. ವಿ ಕ್ಯಾನ್ ಸಿ ದ ಪೊಸೆಸಿವ್ ಕೇಸ್. ಮೊದಲ ಎಕ್ಸಾಂಪಲ್ಸಲ್ಲಿ ನಾವು ನಾಮಿನೇಟಿವ್ ಕೇಸಸ್ಸಲ್ಲಿ ನೋಡಿದ್ವಿ, ಇಲ್ಲಿ ಪೊಸೆಸಿವ್ ಕೇಸ್ ಇದೆ. ಆದರೆ ಏನು ತಲೆಬಿಸಿ ಇಲ್ಲ. ವಿ ಕ್ಯಾನ್ ಚೇಂಜ್ ದ ಸೇಮ್ ಟು ದ ಥರ್ಡ್ ಪರ್ಸನ್ ಅಂತಂದರೆ ಸೇಮನ್ನು ಸೇಮ್ ಕೇಸಲ್ಲೇ ಉಳಿಸೋದು ಅಂತಂದರೆ ಮೈ ಬಿಕಮ್ಸ್ ಹಿಸ್ ಆರ್ ಹರ್. ಥರ್ಡ್ ಪರ್ಸನಿಗೆ ಹೋಗುವಾಗ ಅಲ್ಲಿರುವಂಥ ಪೊಸೆಸಿವ್ ಕೇಸ್ ಮ್ಯಾಸ್ಕ್ಯುಲಿನ್ ಆದರೆ ಹಿಸ್, ಫೆಮಿನೈನ್ ಆದರೆ ಹರ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಸ್ಟೇಟ್ಮೆಂಟನ್ನು ಎಕ್ಸಾಂಪಲ್ ಅಂದರೆ ಸೆಂಟೆನ್ಸ್ ಫಾರ್ಮಲ್ಲಿ ಬರೆದಾಗ ಜಯಾ ಸೆಡ್ ದೇ ಆರ್ ಮೈ ಫ್ರೆಂಡ್ಸ್ ಅಂತ ಇರುತ್ತೆ. ವೆನ್ ವಿ ಚೇಂಜ್ ಇಟ್ ಇನ್ ಟು ರಿಪೋರ್ಟೆಡ್ ಸ್ಪೀಚ್ ಇಟ್ ಬಿಕಮ್ಸ್ ಜಯಾ ಸೆಡ್ ದೇ ವರ್ ಹರ್ ಫ್ರೆಂಡ್ಸ್. ಮೈ ಬಿಕಮ್ಸ್ ಹರ್. ನೋಡಿ ಮೈ ಇತ್ತು, ಇಲ್ಲಿ ಅದನ್ನು ಹರ್ ಅಂತ ಚೇಂಜ್ ಮಾಡಿದ್ದೀವಿ. ಬಿಕಾಸ್ ಸ್ಪೀಕರ್ ಜಯಾ ಇಸ್ ಲೇಡಿ, ಬಿಲಾಂಗ್ಸ್ ಟು ಫೆಮಿನೈನ್ ಜೆಂಡರ್. ಸೊ ಈಗ ಇನ್ನೊಂದು ಎಕ್ಸಾಂಪಲ್ ಕಡೆಗೆ ಹೋಗೋಣ. ಸಿ, ಹೀ ಲವ್ಡ್ ಮೀ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ನಾವು ನೋಡ್ತಿದ್ದೀವಿ. ಹಿಯರ್ ಯು ಕ್ಯಾನ್ ಸಿ ದ್ಯಾಟ್ ಪ್ರೋನೌನ್ ಏನಿದೆ ಅಂತಂದರೆ ಮೀ. ಎಸ್, ಮೀ ಅನ್ನುವಂಥ ಒಂದು ಪ್ರೋನೌನ್ ಕಾಣಿಸ್ತಾ ಇದೆ. ಬಟ್ ಅಗೈನ್ ಇನ್ ದ ಡಿಫ್ರೆಂಟ್ ಕೇಸ್, ದಿಸ್ ಈಸ್ ಆಬ್ಜೆಕ್ಟಿವ್ ಕೇಸ್. ಫಸ್ಟ್ ಪರ್ಸನ್ ಸಿಂಗ್ಯುಲರ್ ಆಬ್ಜೆಕ್ಟಿವ್ ಕೇಸ್ನಲ್ಲಿ ಬಂತೀಗ. ಈಗೇನು ಮಾಡೋದು ಅಂತಂದರೆ ಇಟ್ ಈಸ್ ವೆರಿ ಸಿಂಪಲ್. ಆಗದ ಹಾಗೆ ಮೀ ಬಿಕಮ್ಸ್ ಹಿಮ್ ಆರ್ ಹರ್. ಥರ್ಡ್ ಪರ್ಸನಲ್ಲಿ ಆಬ್ಜೆಕ್ಟಿವ್ ಕೇಸಿಗೆ ತಗೊಂಡೋದ್ರೆ ಆಯಿತು. ಸೊ ಸೆಂಟೆನ್ಸನ್ನು ನೋಡೋದಾದರೆ ಪ್ರೀತಿ ಸೆಟ್ ಹೀ ಲವ್ಡ್ ಮೀ. ಸೊ ಮೀ ಅನ್ನೋದನ್ನು ಈಗ ಹ್ಯಾಕ್ ಚೇಂಜ್ ಮಾಡೋದು ಅಂತ ಕಾನ್ಸಂಟ್ರೇಟ್ ಮಾಡಿದಾಗ ಪ್ರೀತಿ ಸೆಟ್ ಹೀ ಹ್ಯಾಡ್ ಲವ್ಡ್ ಹರ್ ಅಂತ ಚೇಂಜ್ ಮಾಡಿದರೆ ಮುಗಿದೋಯ್ತು. ಸೊ ಇಟ್ ಈಸ್ ವೆರಿ ಸಿಂಪಲ್. ಐ ಥಿಂಕ್ ಯು ಹ್ಯಾವ್ ಗಾಟ್ ಎನ್ ಐಡಿಯಾ ಅಬೌಟ್ ಚೇಂಜಿಂಗ್ ದ ಪರ್ಸನ್. ಲೆಟ್ ಮೀ ಗಿವ್ ಯು ಒನ್ ಮೋರ್ ಎಕ್ಸಾಂಪಲ್ ನೋಡೋಣ. ಇಟ್ ಈಸ್ ಮೈನ್, ಹರಿಣಿ ಸೇಸ್ ಇಟ್ ಈಸ್ ಮೈನ್. ಇಲ್ಲಿ ಎಸ್ ಮೈನ್ ಅನ್ನುವಂಥದ್ದು ಪ್ರೋನೌನ್ ಇದೆ. ಸೊ ಅಗೇನ್ ಇನ್ ದ ಫಸ್ಟ್ ಪರ್ಸನ್ ಪೊಸೆಸಿವ್ ಕೇಸ್ ಇದೆ. ಇದನ್ನು ನಾವು ಆಗಲೇ ನೋಡಿದಾಗೆ ಥರ್ಡ್ ಪೊಸೆಸಿವ್ ಕೇಸಿಗೆ ಚೇಂಜ್ ಮಾಡಿದರೆ ಮುಗೀತು. ಮೈನ್ ಬಿಕಮ್ಸ್ ಹಿಸ್ ಆರ್ ಹರ್ಸ್ ಅಂತ ಆಗುತ್ತೆ. ಸೊ ಹಾಗಾದರೆ ಸೆಂಟೆನ್ಸನ್ನು ನೋಡಿದರೆ ಹರಿಣಿ ಸೆಡ್ ಇಟ್ ಈಸ್ ಮೈನ್ ಇಸ್ ದ ಕ್ವಶನ್ ಫಾರ್ಮ್. ಆನ್ಸರ್ನಲ್ಲಿ ಜಸ್ಟ್ ಹರಿಣಿ ಸೆಡ್ ಇಟ್ ವಾಸ್ ಹರ್ಸ್ ಅಂತ ಬರೆದುಬಿಟ್ರೆ ಕರೆಕ್ಟಾಗಿ ರಿಪೋರ್ಟೆಡ್ ಸ್ಪೀಚಿಗೆ ಚೇಂಜ್ ಮಾಡ್ದಂಗೆ ಆಯಿತು. ಸೊ ದಿಸ್ ಈಸ್ ಅಬೌಟ್ ಚೇಂಜಿಂಗ್ ದ ಪರ್ಸನ್ಸ್, ಒಂದು ಕಾನ್ಸೆಪ್ಟ್ ಇಲ್ಲಿ ಪರ್ಸನ್ಸ್ ಅಂತ. ನೆಕ್ಸ್ಟ್ ನಾವು ಒಂದಷ್ಟು ಎಕ್ಸಾಂಪಲ್ಸಲ್ಲಿ ಟೆನ್ಸ್ ಚೇಂಜಸ್ ನಾವು ರೂಲ್ಸ್ ಆಲ್ರೆಡಿ ನೋಡಿದ್ದೀವಿ, ಅದ್ರ ಪ್ರಕಾರ ಒಂದಷ್ಟು ಪ್ರ್ಯಾಕ್ಟೀಸನ್ನು ಮಾಡೋಣ. ಜಗದೀಶ್ ಈಸ್ ದ ಸ್ಪೀಕರ್. ಹೀ ಸೇಸ್ ಮೈ ಪೇರೆಂಟ್ಸ್ ಆರ್ ವೆರಿ ವೆಲ್. ಮೈ ಪೇರೆಂಟ್ಸ್ ಆರ್ ವೆರಿ ವೆಲ್ ಇಟ್ ಈಸ್ ಆಲ್ರೆಡಿ ಹೈಲೈಟೆಡ್ ದ್ಯಾಟ್. ಸಿ, ಆರ್ ಹೆಲ್ಪಿಂಗ್ ವರ್ಬನ್ನು ಹೈಲೈಟ್ ಮಾಡಿದ್ದೀವಿ. ಸೊ ನಾವ್ ಯು ಮೈಟ್ ಹ್ಯಾವ್ ಅಂಡರ್ಸ್ಟುಡ್ ದ ಟೆನ್ಸ್ ಇಯರ್. ಟೆನ್ಸ್ ನಿಮಗೆ ಗೊತ್ತಾಗಿರ್ಬೋದು, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಸೆಂಟೆನ್ಸ್ ಇದೆ. ಹೌ ಟು ಚೇಂಜ್ ದಿಸ್ ಅಂತಂದಾಗ ಜಗದೀಶ್ ಸೆಡ್ ದಟ್ ಹಿಸ್ ಪೇರೆಂಟ್ಸ್ ವರ್ ವೆರಿ ವೆಲ್. ಆರ್ ಈಸ್ ಚೇಂಜ್ಡ್ ಆ್ಯಸ್ ವರ್. ಸೊ ಸಿಂಪಲ್ ಪ್ರೆಸೆಂಟ್ ವಿಲ್ ಬಿ ಚೇಂಜ್ಡ್ ಆ್ಯಸ್ ಸಿಂಪಲ್ ಪಾಸ್ಟ್ ಅಂತ ನಾವು ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಅದೇ ಪ್ರಕಾರ ನಾವು ಚೇಂಜ್ ಮಾಡ್ತಾ ಇದ್ದೀವಿ. ಲೆಟ್ ಅಸ್ ಸಿ ಒನ್ ಮೋರ್ ಎಕ್ಸಾಂಪಲ್. ಮೈ ಫಾದರ್ ಹ್ಯಾಸ್ ಬೀನ್ ಇನ್ ನ್ಯೂಯಾರ್ಕ್. ಸೊ ಹ್ಯಾಸ್ ಮತ್ತು ಬೀನ್ ಅಂತ ಕೂಡ ಇದೆ ಅಲ್ಲಿ. ಸೊ ಈಗ ಟೆನ್ಸನ್ನು ನಾವು ತಿಳ್ಕೊಂಡಿದ್ದೀವಿ. ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಇದೆ. ಸೊ ಪ್ರೆಸೆಂಟ್ ಪರ್ಫೆಕ್ಟ್ ಚೇಂಜ್ ವಿಲ್ ಬಿ ಚೇಂಜ್ಡ್ ಇನ್ ಟು ಪಾಸ್ಟ್ ಪರ್ಫೆಕ್ಟ್ ಅಂತ ಗೊತ್ತಿರೋದ್ರಿಂದ ಆನ್ಸರ್ ಏನಾಗುತ್ತೆ, ಹಿ ಸೆಡ್ ದ್ಯಾಟ್ ಹಿಸ್ ಫಾದರ್ ಹ್ಯಾಡ್ ಬೀನ್ ಇನ್ ನ್ಯೂಯಾರ್ಕ್.
has been ಅನ್ನನ್ನು had been ಅಂತ ಚೇಂಜ್ ಮಾಡಬೇಕು, ಆಗ ಕರೆಕ್ಟ್ ಆಗುತ್ತೆ. ಸೊ ಒನ್ ಮೋರ್ ಎಕ್ಸಾಂಪಲ್ ನೋಡೋಣ. ಐ ಆಮ್ ಗೋಯಿಂಗ್ ಟು ಲರ್ನ್ ಟು ಡ್ರೈವ್. ಸೊ ಐ ಆಮ್ ಗೋಯಿಂಗ್ ಟು ಲರ್ನ್ ಟು ಡ್ರೈವ್. ಇನ್ ದಿಸ್ ಎಕ್ಸಾಂಪಲ್ ಸ್ಪೀಕರ್ ಈಸ್ ಕಾಜೋಲ್. ಯು ಕ್ಯಾನ್ ಸಿ ದ ಹೆಲ್ಪಿಂಗ್ ವರ್ಬ್ ಐ ಆಮ್ ಹಿಯರ್. ಐ ಆಮ್ ಗೋಯಿಂಗ್ ಪ್ರೆಸೆಂಟ್ ಕಂಟಿನ್ಯೂಸಿಂದ ನಾವು ಚೇಂಜ್ ಮಾಡಬೇಕಾಗಿರೋದು ಪಾಸ್ಟ್ ಕಂಟಿನ್ಯೂಸ್. ಸೊ ದ ಆನ್ಸರ್ ವಿಲ್ ಬಿ ಕಾಜೋಲ್ ಸೆಡ್ ದ್ಯಾಟ್ ಶಿ ವಾಸ್ ಗೋಯಿಂಗ್ ಟು ಲರ್ನ್ ಟು ಡ್ರೈವ್. ವಾಸ್ ಗೋಯಿಂಗ್ ಅಂತ ಮಾಡಿಬಿಟ್ರೆ ನಮ್ಮ ಆನ್ಸರು ಕರೆಕ್ಟ್ ಆಗುತ್ತೆ. ಸೊ ನಾವು ವಿ ಗಾಟ್ ಎನ್ ಐಡಿಯಾ ಅಬೌಟ್ ಹೌ ಟು ಚೇಂಜ್ ದ ಟೆನ್ಸಸ್. ಅಂತಂದರೆ ಹೆಲ್ಪಿಂಗ್ ವರ್ಬ್ಸ್ ಇದ್ದಾಗ ಅದನ್ನು ಹೇಗೆ ಟೆನ್ಸಸ್ ಅನ್ನೋದು ಅಂತ. ವೆನ್ ಮಾಡೆಲ್ಸ್ ಆರ್ ಪ್ರೆಸೆಂಟ್ ಇನ್ ದ ಸೆಂಟೆನ್ಸ್ ಹೌ ಟು ಚೇಂಜ್ ದೆಮ್ ಅನ್ನೋದಕ್ಕೆ ಒಂದಷ್ಟು ಸೆಂಟೆನ್ಸಸ್ಸನ್ನು ನೋಡೋಣ. ಸೊ ವಿ ಕ್ಯಾನ್ ಫಿನಿಶ್ ಇನ್ ಟೈಮ್ ಸೆಡ್ ಬೈ ಹರೀಶ್ ಅಸೆಸ್. ವಿ ಕ್ಯಾನ್ ಫಿನಿಶ್ ಇನ್ ಟೈಮ್ ಅಂದಾಗ ಕ್ಯಾನ್ ಇಸ್ ದ ಮಾಡೆಲ್ ಹಿಯರ್. ದರ್ ಈಸ್ ನೋ ಎನಿ ಅದರ್ ಹೆಲ್ಪಿಂಗ್ ವರ್ಬ್ ಹಿಯರ್. ಕ್ಯಾನ್ ಅನ್ನೋದನ್ನು ಹೇಗೆ ಚೇಂಜ್ ಮಾಡಬೇಕು ಅಂತ ನೋಡೋದಾದರೆ ವಿ ಹ್ಯಾವ್ ಟು ರೈಟ್ ದಟ್ ಆ್ಯಸ್ ಕುಡ್. ಹರೀಶ್ ಸೆಡ್ ದೇ ಕುಡ್ ಫಿನಿಶ್ ಇನ್ ಟೈಮ್ ಅಂತ ನಾವು ರಿಪೋರ್ಟನ್ನು ಮಾಡಬೇಕಾಗುತ್ತೆ. ಸೊ ಇನ್ ದ ಸೇಮ್ ಮ್ಯಾನರ್ ವಿಲ್ ಬಿಕಮ್ಸ್ ವುಡ್ ಶಲ್ ಶುಡ್. ಈ ಥರ ನಾವು ಮಾಡೆಲ್ಸನ್ನು ಸಿಂಪಲಾಗಿ ಚೇಂಜ್ ಮಾಡಿಕೊಂಡ್ರೆ ಆಯಿತು. ಸೊ ಮೂಟ್ ಅವರ್ಸ್ ದ ನೆಕ್ಸ್ಟ್ ಎಕ್ಸಾಂಪಲ್. ಐ ವಾಚ್ಡ್ ಟಿ ವಿ ಆ್ಯಂಡ್ ಐ ಡಿಡ್ ಮೈ ಹೋಮ್ ವರ್ಕ್ ಸೆಡ್ ಬೈ ಸಮೀರ್ ಅಂದ್ಕೊಳ್ಳಿ. ಸಮೀರ್ ಸೇಸ್ ಐ ವಾಚ್ಡ್ ಟಿ ವಿ ಆ್ಯಂಡ್ ಐ ಡಿಡ್ ಮೈ ಹೋಮ್ ವರ್ಕ್. ಸೊ ಯು ಕ್ಯಾನ್ ಸಿ ದೆರ್ ಆರ್ ಟೂ ಇಂಡಿವಿಜುವಲ್ ಸೆಂಟೆನ್ಸಸ್ ಕನೆಕ್ಟೆಡ್ ಬೈ ಎ ಕಂಜಂಕ್ಷನ್ ಆರ್ ಲಿಂಕ್. ಬೋತ್ ಸೆಂಟೆನ್ಸಸ್ ಟೆನ್ಸ್ ಇರೋದು ಸೇಮ್ ಇದೆ, ದಟ್ ಈಸ್ ಸಿಂಪಲ್ ಪಾಸ್ಟ್. ಸೊ ಯು ಹ್ಯಾವ್ ಟು ಚೇಂಜ್ ಇಟ್ ಆ್ಯಸ್ ಪಾಸ್ಟ್ ಪರ್ಫೆಕ್ಟ್ ಅಕಾರ್ಡಿಂಗ್ ಟು ದ ರೂಲ್. ಹಾಗಾದರೆ ವಾಚ್ಡ್ ಬಿಕಮ್ಸ್ ಹ್ಯಾಡ್ ವಾಚ್ಡ್ ಆ್ಯಂಡ್ ಡಿಡ್ ಬಿಕಮ್ಸ್ ಹ್ಯಾಡ್ ಡನ್. ಸೊ ಸಮೀರ್ ಸೆಡ್ ದ್ಯಾಟ್ ಹಿ ಹ್ಯಾಡ್ ವಾಚ್ಡ್ ಟಿ ವಿ ಆ್ಯಂಡ್ ಹಿ ಹ್ಯಾಡ್ ಡನ್ ಹಿಸ್ ಹೋಮ್ವರ್ಕ್ ಅಂತ ಹೇಳಿ ಎರಡೂ ಕಡೆ ಅದನ್ನು ಪಾಸ್ಟ್ ಪರ್ಫೆಕ್ಟಿಗೆ ಕನ್ವರ್ಟ್ ಮಾಡಿ ಬರೆದ್ರೆ ಈ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಮೋರ್ ಎಕ್ಸಾಂಪಲಲ್ಲಿ ನಾವು ಟೈಮ್ ಎಕ್ಸ್ಪ್ರೆಷನ್ ಬಗ್ಗೆ ನೋಡೋದಾದರೆ ಈಗ ಚೇಂಜ್ ಆಫ್ ಟೈಮ್ ಆ್ಯಂಡ್ ಪ್ಲೇಸ್ ರೆಫರೆನ್ಸ್. ಟುಡೇ ಅಂತಂದರೆ ಟೈಮನ್ನು ಸೂಚಿಸ್ತಾ ಇದೆಯಲ್ಲ, ಇದನ್ನು ವಿ ಹ್ಯಾವ್ ಟು ಚೇಂಜ್ ಇಟ್ ಆ್ಯಸ್ ದ್ಯಾಟ್ ಡೇ. ಈಗ ಎಕ್ಸಾಂಪಲನ್ನು ನೋಡೋದಾದರೆ ಐ ಸಾ ಹಿಮ್ ಎಸ್ಟರ್ಡೇ. ನೋಡಿ ಈ ಸೆಂಟೆನ್ಸಲ್ಲಿ ವಿ ಕ್ಯಾನ್ ಸಿ ಒನ್ ಟೈಮ್ ಡಿನೋಟಿಂಗ್ ವರ್ಡ್ ಎಸ್ಟರ್ಡೇ ಅಂತ ಕಾಣಿಸ್ತಾ ಇದೆಯಲ್ವ. ಸೊ ಈಗ ಹೌ ಟು ಚೇಂಜ್ ದಿಸ್ ವೈಲ್ ರಿಪೋರ್ಟಿಂಗ್ ಅಂದಾಗ ಎಸ್ಟರ್ಡೇ ವಿಲ್ ಬಿ ಚೇಂಜ್ಡ್ ಆ್ಯಸ್ ದ ಡೇ ಬಿಫೋರ್. ವಿ ಹ್ಯಾವ್ ಸೀನ್ ದ ಲಿಸ್ಟ್ ಆಲ್ರೆಡಿ, ನಾನು ಈ ಲಿಸ್ಟನ್ನು ನಮ್ಮ ವಿಡಿಯೋ ಬಿಗಿನಿಂಗಲ್ಲಿ ತೋರಿಸಿದ್ದೀವಿ. ಈಗ ಜಸ್ಟ್ ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ, ಎಲ್ಲಿ ಹೇಗೆ ಮಾಡಬೇಕು ಅಂತ ನಾವು ತಿಳ್ಕೊಳ್ತಾ ಇದ್ದೀವಿ ಅಷ್ಟೇ. ಸೊ ಐ ಅನ್ನೋದನ್ನು ಹಿ ಅಂತ, ಸೊ ಸಾ ಇದ್ದದ್ದು ಸಿಂಪಲ್ ಪಾಸ್ಟ್ ಇರೋದನ್ನು ಸಿಂಪಲ್ ಪಾಸ್ಟಿಂದ ಪಾಸ್ಟ್ ಪರ್ಫೆಕ್ಟಿಗೆ. ಸೊ ಹ್ಯಾಡ್ ಸೀನ್ ಹಿಮ್ ದ ಡೇ ಬಿಫೋರ್ ಅಂತ ಇಲ್ಲಿ ನಾವು ಮಾಡಬೇಕಾಗತ್ತೆ. ಸೊ ಈ ಥರ ಡಿಫ್ರೆಂಟ್ ಆಗಿರೋ ಐಟಮ್ಸನ್ನೆಲ್ಲ ನೋಡಿಕೊಂಡು ವಿ ಹ್ಯಾವ್ ಟು ಚೇಂಜ್ ದೆಮ್ ಇನ್ ದ ರಿಪೋರ್ಟೆಡ್ ಸ್ಪೀಚ್. ಸಮ್ ಅಪ್ ಮಾಡೋದಾದರೆ ವಿ ಹ್ಯಾವ್ ಟು ಕಾನ್ಸಂಟ್ರೇಟ್ ಆನ್ ನ ರಿಪೋರ್ಟಿಂಗ್ ವರ್ಬ್, ರಿಮೂವಿಂಗ್ ದ ಮಾರ್ಕ್ಸ್ ಎಕ್ಸ್ಲಮೆಟ್ರಿ ಅಥವಾ ಕೊಮಾಸ್ ಇವನ್ನೆಲ್ಲ ತೆಗೆದು ರಿಪೋರ್ಟಿಂಗ್ ವರ್ಬ್ ನಂತರದಲ್ಲಿ ದ್ಯಾಟನ್ನು ಇಫ್ ನೆಸಸರಿ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಪರ್ಸನ್ ಡಿನೋಟಿಂಗ್ ವರ್ಡ್ ಇದ್ದರೆ ದ್ಯಾಟ್ ಹ್ಯಾಸ್ ಟು ಬಿ ಚೇಂಜ್ಡ್ ಆ್ಯಂಡ್ ದೆನ್ ಟೆನ್ಸ್ ಹ್ಯಾಸ್ ಟು ಬಿ ಚೇಂಜ್ ಮತ್ತು ಟೈಮ್ ಅಥವಾ ಪ್ಲೇಸ್ಗೆ ರೆಫರೆನ್ಸ್ ಇರುವಂಥ ವರ್ಡ್ಸ್ ಇದ್ದರೆ ಅದನ್ನು ಕೂಡ ನಾವು ಚೇಂಜ್ ಮಾಡಬೇಕು. ಸೊ ಈ ಫೋರ್ ಐಟಮ್ಸನ್ನು ನಾವು ಚೇಂಜ್ ಮಾಡೋದನ್ನು ಎಲ್ಲ ಸಪ್ರೇಟಾಗಿ ಸ್ಟಡಿ ಮಾಡಿದ್ದೀವಿ. ಈಗ ಮುಂದೆ
ಒಂದಷ್ಟು ಎಕ್ಸಾಂಪಲ್ಸನ್ನು ವರ್ಕೌಟ್ ಮಾಡೋಕ್ಕೆ ಕೊಡ್ತೀನಿ. ಜಸ್ಟ್ ಟ್ರೈ ಟು ಸಾಲ್ವ್ ದೆಮ್. ಲುಕ್ ಎಟ್ ದ ಫಸ್ಟ್ ಎಕ್ಸಾಂಪಲ್. ರೀಡ್. ಕಿಂಗ್, ಐ ವಾಂಟ್ ದ ಟೈಲರ್ಸ್ ಹೂ ಕ್ಯಾನ್ ಸ್ಟಿಚ್ ಮೀ ನ್ಯೂ ಪ್ಯಾಟರ್ನ್ಸ್ ಎವ್ರಿ ಡೇ. ಚೀಫ್ ಅಡ್ವೈಸರ್, ದೀಸ್ ಆರ್ ದ ಟೈಲರ್ಸ್ ಹೂ ಕ್ಯಾನ್ ಸ್ಟಿಚ್ ಕ್ಲೋತ್ಸ್ ಇನ್ ಸೀಕ್ರೆಟ್ ಮೆಥಡ್ ಫಾರ್ ಯು. ಇದರಿಂದ ಕ್ವಶನ್ ಹೇಗೆ ಕೊಡ್ತಾರೆ ಎಕ್ಸಾಮಲ್ಲಿ ಅಂತಂದರೆ, ಕಿಂಗ್ ಸೆಡ್ ಹಿಸ್ ಚೀಫ್ ಅಡ್ವೈಸರ್ ಡ್ಯಾಶ್, ಚೀಫ್ ಅಡ್ವೈಸರ್ ರಿಪ್ಲೈಡ್ ದ್ಯಾಟ್ ಡ್ಯಾಶ್. ಸೊ ನಾವು ಈಗ ನಾವು ಸ್ಟೇಟ್ಮೆಂಟ್ಸನ್ನು ನೋಡಬೇಕು. ಇಲ್ಲಿ ಓನ್ಲಿ ದೇರ್ ಆರ್ ಓನ್ಲಿ ಟೂ ಸ್ಟೇಟ್ಮೆಂಟ್ಸ್. ಹೇಗೆ ಚೇಂಜ್ ಮಾಡಬೇಕು ಅಂತ ಹೇಳಿದಾಗ ಈಗ ಎಲ್ಲ ರೀಕಾಲ್ ಮಾಡ್ಕೊಳ್ಳಿ, ಏನೆಲ್ಲ ಐಟಮ್ಸನ್ನು ಚೇಂಜ್ ಮಾಡಬೇಕು ಅಂತ. ಮೊದಲು ಒಂದ್ಸಲ ಸ್ಟೇಟ್ಮೆಂಟನ್ನು ಬರಿತೀನಿ. ಸಿ, ಐ ವಾಂಟ್ ದ ಟೈಲರ್ಸ್ ಹೂ ಕ್ಯಾನ್ ಸ್ಟಿಚ್ ಮೀ ನ್ಯೂ ಪ್ಯಾಟರ್ನ್ಸ್ ಎವ್ರಿ ಡೇ ಅಂತ ಬಂತು. ಇನ್ನೊಂದು ಸ್ಟೇಟ್ಮೆಂಟು, ದೀಸ್ ಆರ್ ದ ಟೈಲರ್ಸ್ ಹೂ ಕ್ಯಾನ್ ಸ್ಟಿಚ್ ಕ್ಲೋತ್ಸ್ ಇನ್ ಸೀಕ್ರೆಟ್ ಮೆಥಡ್ ಫಾರ್ ಯು ಅಂತ ಬಂತು. ಈಗ ನಾನು ಹೇಳಿರೋ ನಾಲ್ಕು ಎಲಿಮೆಂಟ್ಸನ್ನು ಹಾಕ್ಕೊಂಡು ಅದನ್ನು ಚೇಂಜ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ನಾವು ಲೆಟ್ ಅಸ್ ಸಿ, ಚೆಕ್ ಮಾಡೋಣ ಏನೆಲ್ಲ ಚೇಂಜ್ ಮಾಡುವಂಥದ್ದಿದೆ ಅಂತ. ಫಸ್ಟ್ ನಾನು ಈ ಥರ ಐಡೆಂಟಿಫೈ ಮಾಡ್ತೀನಿ. ಸಿ, ಪರ್ಸನ್ ಡಿನೋಟಿಂಗ್ ವರ್ಡ್ ಏನಿದೆ, ಐ, ಐ ಅನ್ನೋದು ಕಾಣಿಸ್ತಾ ಇದೆ ಅಲ್ಲಿ. ನೆಕ್ಸ್ಟ್, ವಾಂಟ್ ಅನ್ನೋ ವರ್ಬನ್ನು ನಾವು ಚೇಂಜ್ ಮಾಡಬೇಕು. ಇಟ್ ಈಸ್ ಶೋಯಿಂಗ್ ದ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಈಗ ರೂಲ್ಸ್ ಪ್ರಕಾರ ನಾವು ಅದನ್ನು ಚೇಂಜ್ ಮಾಡಬೇಕು. ನೆಕ್ಸ್ಟ್, ಕ್ಯಾನ್. ನೆಕ್ಸ್ಟ್, ಮೀ. ನೋಡಿ, ಈಗ ಡಿಫ್ರೆಂಟ್ ಐಟಮ್ಸನ್ನ ನಾವು ಕಲೆಕ್ಟ್ ಮಾಡಿದ್ದೀವಿ. ಕೆಲವೊಂದು ಪರ್ಸನ್ಸ್ ಇದೆ, ಕೆಲವೊಂದು ಮಾಡೆಲ್ಸ್ ಇದೆ, ಕೆಲವೊಂದು ವರ್ಬನ್ನು ಅಂದರೆ ಟೆನ್ಸಸ್ಸನ್ನು ಹೇಳ್ತಾ ಇದೆ. ಸೊ ಇವನ್ನೆಲ್ಲ ನಾವು ರೂಲ್ಸ್ ಪ್ರಕಾರ ಚೇಂಜ್ ಮಾಡ್ತಾ ಹೋಗೋದಾದರೆ, ಐ ಬಿಕಮ್ಸ್ ಹೀ, ವಾಂಟ್ ಇದ್ದದ್ದೇನಾಗುತ್ತೆ, ವಾಂಟೆಡ್ ಅಂತ ಚೇಂಜ್ ಆಗುತ್ತೆ. ನೆಕ್ಸ್ಟ್, ಕ್ಯಾನ್ ಬಿಕಮ್ಸ್ ಕುಡ್, ಕುಡ್ ಅಂತ ಚೇಂಜ್ ಆಗುತ್ತೆ. ಮೀ ಬಿಕಮ್ಸ್ ಹಿಮ್, ಈ ಥರ ಚೇಂಜ್ ಆಯಿತು. ಅದೇ ರೀತಿ ನೆಕ್ಸ್ಟ್ ಸ್ಟೇಟ್ಮೆಂಟಲ್ಲಿ ನೋಡೋದಾದರೆ, ದೀಸ್ ಆರ್ ಕ್ಯಾನ್ ಮತ್ತು ಯು, ಇವಿಷ್ಟನ್ನು ನಾವು ಚೇಂಜ್ ಮಾಡಬೇಕಾಗಿದೆ. ದೀಸ್ ಬಿಕಮ್ಸ್ ದೋಸ್, ಆರ್ ವರ್ ಅಂತ ಆಗುತ್ತೆ, ಕ್ಯಾನ್ ಕುಡ್, ಯು ಬಿಕಮ್ಸ್ ಹಿಮ್. ಸೊ ಪರ್ಸನ್ಸು, ಟೆನ್ಸಸ್ಸು, ಮಾಡೆಲ್ಸು ಎಲ್ಲವನ್ನು ನಾವು ಈಗ ಚೇಂಜ್ ಮಾಡಿ ಆಗಿದೆ. ಸೊ ಫೈನಲ್ ಆಗಿ ನಾವು ಬರೆಯೋದಾದರೆ, ಹಿ ವಾಂಟೆಡ್ ದ ಟೈಲರ್ಸ್ ಹೂ ಕುಡ್ ಸ್ಟಿಚ್ ಹಿಮ್ ನ್ಯೂ ಪ್ಯಾಟರ್ನ್ಸ್ ಎವ್ರಿ ಡೇ. ಹಾಗೆಯೇ ಸೆಕೆಂಡ್ ಒನ್, ಚೀಫ್ ಅಡ್ವೈಸರ್ ರಿಪ್ಲೈಡ್ ದ್ಯಾಟ್ ದೋಸ್ ವರ್ ದ ಟೈಲರ್ಸ್ ಹೂ ಕುಡ್ ಸ್ಟಿಚ್ ಕ್ಲೋತ್ಸ್ ಇನ್ ಸೀಕ್ರೆಟ್ ಮೆಥಡ್ ಫಾರ್ ಹಿಮ್ ಅಂತ. ಅಲ್ಲಿ ಯು ಅನ್ನೋದು ನಿಮಗೆ ಸೆಕೆಂಡ್ ಪರ್ಸನ್ ನಾಮಿನೇಟಿವ್ ಕೇಸ್ ಅಂತ ನೀವು ಕನ್ಫ್ಯೂಸ್ ಮಾಡ್ಕೋಬೋದು. ಇಲ್ಲ, ಯಾಕೆಂದರೆ ಅದು ಆಬ್ಜೆಕ್ಟಿವ್ ಕೇಸಲ್ಲಿ ಇರೋದರಿಂದ ಇಲ್ಲಿ ಹಿಮ್ ಅಂತ ಬಂದಿದೆ. ಸೊ ಅದನ್ನು ನಾವು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ಮುಂದೆ ಇದೇ ಥರ ಒಂದಷ್ಟು ಇನ್ನಷ್ಟು ಎಕ್ಸಾಂಪಲ್ಸನ್ನು ನೋಡೋಣ. ಸೊ ಹಿಯರ್ ಈಸ್ ಎ ಬಿಗ್ ಸೆಟ್ ಆಫ್ ಡೈಲಾಗ್ಸ್. ಆ ಡೈಲಾಗ್ಸ್ ಮೇಲೆ ಡಿಪೆಂಡ್ ಆಗಿ ಅಲ್ಲೇ ರೆಡ್ ಕಲರಲ್ಲಿ ಕ್ವಶನ್ಸ್ ಫ್ರೇಮ್ ಆಗಿದ್ದಾವೆ. ಸಿ, ದಿಸ್ ಈಸ್ ಒನ್ ಸೆಟ್ ಆ್ಯಂಡ್ ಅನದರ್ ಸೆಟ್ ಇಲ್ಲಿದೆ. ಇದನ್ನು ನೀವು ಈಗ ಅಲ್ಲಿ ಕೊಟ್ಟಿರೋ ಕ್ವಶನ್ಸನ್ನು ಕರೆಕ್ಟಾಗಿ ಸಾಲ್ವ್ ಮಾಡೋಕ್ಕಾಗತ್ತಾ ಅಂತ ಟ್ರೈ ಮಾಡಿ. ನಾವು ಆನ್ಸರ್ಸನ್ನು ಚೆಕ್ ಮಾಡೋಣ. ಮನು, ಡಿಡ್ ಯು ಗೋ ಟು ಮೂವಿ ಯೆಸ್ಟರ್ಡೇ? ಆ್ಯಂಡ್ ದೇವ್ ಸ್ಟೇಟ್ಮೆಂಟ್ ಏನಿದೆ, ಎಸ್ ಐ ವೆಂಟ್ ಟು ಮೂವಿ ವಿತ್ ಮೆಂಬರ್ಸ್ ಆಫ್ ಮೈ ಫ್ಯಾಮಿಲಿ ಅಂತ. ಈ ಎರಡು ಸ್ಟೇಟ್ಮೆಂಟ್ಸನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಯಾವ ಥರ ಬರಿಬೋದು ಅಂತ ತಿಳ್ಕೊಳ್ಳೋಕೆ ಮೊದಲು, ವಾಟ್ ಆರ್ ಆಲ್ ದ ಥಿಂಗ್ಸ್ ವಿ ಹ್ಯಾವ್ ಟು ಚೇಂಜ್ ಅಂತ ನೋಡೋದಾದರೆ, ಡಿಡ್ ಪಾಸ್ಟ್ ಟೆನ್ಸ್ ಫಾರ್ಮ್ ಆಫ್ ಡೂ, ಟೆನ್ಸನ್ನು ಐಡೆಂಟಿಫೈ ಸೂಚಿಸ್ತಾ ಇದೆ ಇದು. ಆ್ಯಂಡ್ ದೆನ್ ಯು ಪರ್ಸನ್, ಗೋ ವರ್ಬ್, ಯೆಸ್ಟರ್ಡೇ ಟೈಮ್ ಎಕ್ಸ್ಪ್ರೆಷನ್ ಅನ್ನು ಸೂಚಿಸ್ತಾ ಇದೆ ಈ ವರ್ಡ್. ಸೊ ನೆಕ್ಸ್ಟ್ ಚೇಂಜಿಂಗ್ ನೋಡಿ, ಅಲ್ಲಿ ಹ್ಯಾಡ್ ಅಂತ ಬಂತು. ಡಿಡ್ ಇತ್ತಿದ್ದು ಸಿಂಪಲ್ ಪಾಸ್ಟ್ ಇತ್ತು. ಸೊ ವಿ ಹ್ಯಾವ್ ಚೇಂಜ್ಡ್ ಇಟ್ ಟು
past perfect so had anta use madidivi next you irodana he anta change martta idivi then go becomes gone past perfect aitiga nodi had gone next yesterday already now nodidivi it becomes previous day anta change agutte next statement nododadre I went my we have to change these many things I did becomes he went becomes had gone simple past to past perfect my becomes his so it is to change aadaga reported speech hegirutte manu asked dev that anta in place of this symbol e dot semicolon anna tegidbitu illi naavu that anta add maadidivi next had he gone to movie previous day anta naavu baridvi next dev said that he had gone to movie with members of his family so in these two statements illi neevu nodidirbodu illi had he gone antide illi he had gone antide you might have noticed this yake antanu nimu gottirbodu here it is a question so had he anta maadidvi this is the answer hagagi illi regular sentence he had gone anta naavu barita idivi so illi naavu one more set of examples questions nodidivi ittu alli ನೋಡಿ ಅಲ್ಲಿ ಆನ್ಸರು ಬಂದಿದೆ ಮನು ಆಸ್ಕ್ಡ್ ಹೌ ವಾಸ್ ದ ಮೂವಿ ಆ್ಯಂಡ್ ವಾಟ್ ವಾಸ್ ದ ಥೀಮ್ ಸೊ ಈ ಆನ್ಸರ್ಸನ್ನು ನೋಡ್ತಾ ಇದ್ದೀರಿ ವಾಟ್ ವಿ ಹ್ಯಾವ್ ಚೇಂಜ್ಡ್ ಅಂತ ಇಲ್ಲಿ ನಾವು ಐಡೆಂಟಿಫೈ ಮಾಡೋದಾದರೆ ಫಸ್ಟ್ ಸ್ಟೇಟ್ಮೆಂಟಲ್ಲಿ ಈಸ್ ಇತ್ತು ಹೌ ಈಸ್ ಇದ್ದಿದ್ದು ವಿ ಹ್ಯಾವ್ ಚೇಂಜ್ಡ್ ಇಟ್ ಟು ಪಾಸ್ಟ್ ಸಿಂಪಲ್ ಪಾಸ್ಟ್ ಹೌ ವಾಸ್ ಆ್ಯಂಡ್ ವಾಟ್ ಈಸ್ ಇದ್ದಿದ್ದು ವಾಟ್ ವಾಸ್ ಅಂತ ಚೇಂಜ್ ಆಗಿದೆ ಆ್ಯಂಡ್ ಇನ್ ದ ನೆಕ್ಸ್ಟ್ ಸ್ಟೇಟ್ಮೆಂಟ್ ಅಗೈನ್ ಈಸ್ ಅದನ್ನು ವಾಸ್ ಅಂತ ಮಾಡಿದ್ದೀವಿ ಬಟ್ ದ ಮೂವಿ ಈಸ್ ಅಬೌಟ್ ಎ ಯಂಗ್ ಲೇಡಿ ಅಂತ ಇತ್ತು ಅಲ್ಲಿ ಕೂಡ ಹಿಯರ್ ಆಲ್ಸೋ ಸೇಮ್ ಇದೆ ವೈ ಇಟ್ ಈಸ್ ಸೋ ಅಂತ ಅಂದರೆ ಎಸ್ ದ ಸ್ಟೇಟ್ಮೆಂಟ್ ಈಸ್ ಟ್ರೂ ಈವನ್ ನಾವ್ ವೆನ್ ದ ಪರ್ಸನ್ ಈಸ್ ರಿಪೋರ್ಟಿಂಗ್ ಹಾಗಾಗಿ ಅದನ್ನು ನಾವು ಅಂಥ ಕೆಲವು ವಿಚಾರದಲ್ಲಿ ವೆನ್ ವಿ ಆರ್ ಸ್ಪೀಕಿಂಗ್ ಅಬೌಟ್ ಯೂನಿವರ್ಸಲ್ ಟ್ರೂತ್ಸ್ ಅಂತೀವಲ್ಲ ಅಂಥ ವಿಚಾರದಲ್ಲೂ ವಿ ಶುಡ್ ನಾಟ್ ಚೇಂಜ್ ದ ಟೆನ್ಸ್ ಆಫ್ ದ ಸೆಂಟೆನ್ಸ್ ಫಾರ್ ಎಕ್ಸಾಂಪಲ್ ಸನ್ ರೈಸಸ್ ಇನ್ ದ ಈಸ್ಟ್ ಅನ್ನೋ ಸ್ಟೇಟ್ಮೆಂಟ್ ಕೂಡ ಅಷ್ಟೇ ಇಟ್ ಈಸ್ ಎ ಯೂನಿವರ್ಸಲ್ ಟ್ರೂತ್ ಸೊ ಅಲ್ಲಿ ಸನ್ ರೈಸಸ್ ಇದ್ದಿದ್ದು ರೈಸ್ಡ್ ಅಂತ ನಾವು ಮಾಡೋಕ್ಕಾಗಲ್ಲ ಬಿಕಾಸ್ ಇಟ್ ಈಸ್ ಆಲ್ವೇಸ್ ಟ್ರೂ ಹಾಗಾಗಿ ಆ ಒಂದು ಕೇಸನ್ನು ನಾವು ಕನ್ಸಿಡರ್ ಮಾಡಿಬಿಟ್ಟು ಅಂಥ ಕೇಸಸ್ಸಲ್ಲಿ ವಿ ವಿಲ್ ನಾಟ್ ಚೇಂಜ್ ದ ಟೆನ್ಸ್ ಇದೊಂದು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ ಲಾಸ್ಟ್ ಎಕ್ಸಾಂಪಲ್ ಇನ್ನೊಂದು ಸೆಟ್ ಆಫ್ ಕ್ವಶನ್ಸ್ ಇತ್ತು ಅದರ ಆನ್ಸರ್ಸ್ ಈಗ ನಿಮ್ಮ ಮುಂದೆ ಬರ್ತಾ ಇದೆ ದೇವದತ್ತ ಕಂಪ್ಲೇಂಟ್ ಟು ದ ಕಿಂಗ್ ದ್ಯಾಟ್ ಹಿ ಹ್ಯಾಡ್ ಶಾಟ್ ದ ಸ್ವ್ಯಾನ್ ಬಟ್ ಸಿದ್ಧಾರ್ಥ ಹ್ಯಾಡ್ ಟೇಕನ್ ಹಿಸ್ ಸ್ವ್ಯಾನ್ ಅಲ್ಲಿ ಚೇಂಜಸ್ಸು ನೋಡಿ ಅಲ್ಲಿ ಐ ವಾಸ್ ಅಂತ ಇತ್ತು ಐ ಶಾರ್ಟ್ ಇತ್ತು ಸೊ ಸಿಂಪಲ್ ಪಾಸ್ಟ್ ಇತ್ತು ಅದಕ್ಕಾಗಿ ಅದನ್ನು ನಾವು ವಿ ಹ್ಯಾವ್ ಚೇಂಜ್ಡ್ ಇಟ್ಟು ಪಾಸ್ಟ್ ಪರ್ಫೆಕ್ಟ್ ಹಿ ಹ್ಯಾಡ್ ಆಗಿದೆ ನೆಕ್ಸ್ಟ್ ಸಿದ್ಧಾರ್ಥ ಹ್ಯಾಡ್ ಅಲ್ಲಿ ಕೂಡ ನಾವು ಅಗೈನ್ ಪಾಸ್ಟ್ ಪರ್ಫೆಕ್ಟಿಗೆ ಚೇಂಜ್ ಮಾಡಿದ್ದೀವಿ ಮೈ ಸ್ವ್ಯಾನ್ ಇದ್ದಿದ್ದು ಹಿಸ್ ಸ್ವ್ಯಾನ್ ಅಂತ ಥರ್ಡ್ ಪರ್ಸನಿಗೆ ಚೇಂಜ್ ಮಾಡಿದ್ದೀವಿ ಆ್ಯಂಡ್ ಇನ್ ದ ನೆಕ್ಸ್ಟ್ ಸ್ಟೇಟ್ಮೆಂಟ್ ಇಲ್ಲಿ ಕೂಡ ಪರ್ಸನ್ ಚೇಂಜ್ ನೋಡ್ತಾ ಇದ್ದೀರಿ ಹಿಸ್ ಆಗಿದೆ ಆ್ಯಂಡ್ ದೆನ್ ಐ ಇದ್ದಿದ್ದು ಹಿ ಆಗಿದೆ ಹ್ಯಾಡ್ ಸೇವ್ಡ್ ಅಂತ ಪಾಸ್ಟ್ ಪರ್ಫೆಕ್ಟಿಗೆ ಚೇಂಜ್ ಮಾಡಿದ್ದೀವಿ ಸೊ ಈ ರೀತಿಯಾಗಿ ಅಲ್ಲಿ ಚೇಂಜ್ ಮಾಡಬೇಕಾಗಿರೋದನ್ನೆಲ್ಲ ಚೇಂಜ್ ಮಾಡಿದರೆ ಕರೆಕ್ಟ್ ರಿಪೋರ್ಟೆಡ್ ಸ್ಪೀಚ್ ಸೆಂಟೆನ್ಸ್ ರೆಡಿಯಾಗಿದೆ ಸೊ ವಿ ಹ್ಯಾವ್ ಸೀನ್ ಸಮ್ ಟೂ ತ್ರೀ ಸೆಟ್ಸ್ ಆಫ್ ಎಕ್ಸಾಂಪಲ್ಸ್ ಹಿಯರ್ ಇನ್ ದೀಸ್ ಎಕ್ಸಾಂಪಲ್ಸ್
ಇನ್ ದ ಸೆಕೆಂಡ್ ಸೆಟ್ ಈಸ್ ಅಂತ ಇರೋದರಲ್ಲಿ ಒಂದು ಸ್ಪೆಷಲ್ ನೋಟನ್ನು ಹೇಳಿದ್ದೀನಿ, ಅರ್ಥ ಆಗಿದೆ ಅಂತ ಅಂದ್ಕೊಂಡು ಲೆಟ್ ಅಸ್ ಮೂವ್ ಟವರ್ಸ್ ದ ಫ್ಯೂ ಮೋರ್ ಎಕ್ಸಾಂಪಲ್ಸ್. ಸೊ ನಾವ್ ಯು ಹ್ಯಾವ್ ಫ್ಯೂ ಮೋರ್ ಎಕ್ಸಾಂಪಲ್ಸ್ ಆನ್ ದ ಸೀನ್. ರಾಜು, ಹೌ ಈಸ್ ಯುವರ್ ಮದರ್ಸ್ ಹೆಲ್ತ್ ನಾವ್? ಭರತ್, ನೌ ಶಿ ಈಸ್ ರಿಕವರಿಂಗ್, ಡಾಕ್ಟರ್ ಸೆಡ್ ಶಿ ಈಸ್ ಔಟ್ ಆಫ್ ಡೇಂಜರ್ ನಾವ್. ಸೊ ಕ್ವಶನ್ ಫಾರ್ಮ್ಸ್ ಹೀಗಿದೆ, ರಾಜು ಆಸ್ಕ್ಡ್ ದ್ಯಾಟ್ ಆ್ಯಂಡ್ ಭರತ್ ರಿಪ್ಲೈಡ್ ಡ್ಯಾಶ್ ಅಂತ ಬಂದಿದೆ. ಸೊ ಥಿಂಕ್, ಅನಲೈಸ್ ಆ್ಯಂಡ್ ಆನ್ಸರ್. ಸೊ ಈಗ ಆನ್ಸರ್ ರೆಡಿಯಾಗಿದೆ ಅಂದ್ಕೊಡ್ತೀನಿ. ಚೆಕ್ ದ ಆನ್ಸರ್ಸ್ ಒನ್ಸ್. ಸಿ, ಇಟ್ ಈಸ್ ಕಮಿಂಗ್ ಆನ್ ದ ಸ್ಕ್ರೀನ್. ಈಸ್ ಸಿಂಪಲ್ ಪ್ರೆಸೆಂಟ್, ವಿ ಹ್ಯಾವ್ ಟು ಚೇಂಜ್ ಇಟ್ ಟು ಸಿಂಪಲ್ ಪಾಸ್ಟ್, ವಾಸ್ ಅಂತ ಆಗುತ್ತೆ. ಯುವ ಪರ್ಸನ್, ಸೊ ಫಸ್ಟ್ ಪರ್ಸನ್ ಟು ಥರ್ಡ್ ಪರ್ಸನ್ ಇನ್ ದ ಸೇಮ್ ಕೇಸ್, ಸೊ ಹಿಸ್ ಅಂತ ಮಾಡಬೇಕು. ನಾವು ದ ಟೈಮ್ ಎಕ್ಸ್ಪ್ರೆಷನ್ ಚೇಂಜ್ ಟು ದೆನ್, ನಾವು ಅಗೈನ್ ದೆನ್ ಆಗುತ್ತೆ. ಈಸ್ ಬಿಕಮ್ಸ್ ವಾಸ್. ಸೆಡ್ ಸಿಂಪಲ್ ಪಾಸ್ಟ್ ಇತ್ತು, ಪಾಸ್ಟ್ ಪರ್ಫೆಕ್ಟಿಗೆ ಹೋದಾಗ ಹ್ಯಾಡ್ ಸೆಟ್ ಅಂತ ಬಂತು. ಈಸ್ ವಾಸ್ ನಾವ್ ದೆನ್. ಸೊ ಫೈನಲ್ ಸ್ಟೇಟ್ಮೆಂಟ್ಸ್, ಹೌ ವಾಸ್ ಈಸ್ ಮದರ್ಸ್ ಹೆಲ್ತ್ ದೆನ್, ಆ್ಯಂಡ್ ಭರತ್ ರಿಪ್ಲೈಡ್ ಶಿ ವಾಸ್ ರಿಕವರಿಂಗ್ ದೆನ್, ಡಾಕ್ಟರ್ಸ್ ಹ್ಯಾಡ್ ಸೆಡ್ ದ್ಯಾಟ್ ಶಿ ವಾಸ್ ಔಟ್ ಆಫ್ ಡೇಂಜರ್ ದೆನ್ ಅಂತ. ಸೊ ಆಲ್ಮೋಸ್ಟ್ ಸರಿಯಾಗಿದೆ ಅಂತ ಅನ್ಕೋತೀನಿ ನಿಮ್ಮ ಆನ್ಸರ್ಸ್. ಸೊ ನೆಕ್ಸ್ಟ್ ಮುಂದಿನ ಎಕ್ಸಾಂಪಲ್ಸಿಗೆ ಹೋಗ್ತಾ ಇದ್ದೀನಿ. ಕಿಂಗ್, ಬ್ರಿಂಗ್ ದ ಟೇಲರ್ಸ್ ಹೂ ಕ್ಯಾನ್ ಸ್ಟಿಚ್ ನ್ಯೂ ಪ್ಯಾಟರ್ನ್ಸ್ ಫಾರ್ ಮೀ ಎವ್ರಿ ಡೇ. ಮಿನಿಸ್ಟರ್, ಹಿಯರ್ ಆರ್ ದ ಟೇಲರ್ಸ್ ಹೂ ಕ್ಯಾನ್ ಸ್ಟಿಚ್ ಕ್ಲೋತ್ಸ್ ಇನ್ ಸೀಕ್ರೆಟ್ ವೇ. ಕ್ವಶನ್, ಕಿಂಗ್ ಆರ್ಡರ್ ಟು ಡ್ಯಾಶ್, ಮಿನಿಸ್ಟರ್ ರಿಪ್ಲೈಡ್ ದ್ಯಾಟ್. ಲೆಟ್ ಅಸ್ ಚೆಕ್ ದ ಆನ್ಸರ್ಸ್, ನೋಡ್ಕೊಳ್ಳಿ. ಸೊ ಫೈನಲ್ ಆಗಿ ಬಂದಿರೋ ಆನ್ಸರ್ ನೀವು ಸರಿ ಮಾಡಿರ್ಬೋದು ಅಂದ್ಕೊಂಡು ಐ ವಿಲ್ ಮೂವ್ ಟವರ್ಡ್ಸ್ ದ ನೆಕ್ಸ್ಟ್ ಎಕ್ಸಾಂಪಲ್. ನಾವು ಸಿ, ನಾವು ದ ಎಕ್ಸಾಂಪಲ್ ಈಸ್ ಆನ್ ದ ಸ್ಕ್ರೀನ್. ಕನ್ವಿಕ್ಟ್, ಐ ಆಮ್ ನಂಬರ್ 4567 8. ಐ ವಾಸ್ ಕಾಟ್ ಫಾರ್ ಸ್ಟೀಲಿಂಗ್ ಬ್ರೆಡ್. ಬಿಷಪ್, ಡೋಂಟ್ ವರಿ ಮೈ ಸನ್, ನಾವ್ ಯು ಆರ್ ಎ ಚೇಂಜ್ಡ್ ಮ್ಯಾನ್, ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಕನ್ವಿಕ್ಟ್ ಸೆಡ್ ಡ್ಯಾಶ್, ಬಿಷಪ್ ಸೆಡ್ ಡ್ಯಾಶ್. ಆನ್ಸರ್, ಸೊ ದಿಸ್ ಈಸ್ ದ ರೈಟ್ ಆನ್ಸರ್ ಆರ್ ಕರೆಕ್ಟ್ ಫಾರ್ಮ್ ಆಫ್ ರಿಪೋರ್ಟೆಡ್ ಸ್ಪೀಚ್. ಸೊ ಇಲ್ಲಿ ಆನ್ಸರ್ಸಲ್ಲಿ ಒಂದು ಗಮನಿಸ್ತಿದ್ದೀರಿ, ಬಿಷಪ್ ಸೆಡ್ ನಾಟ್ ಟು ವರ್ರಿ, ದೆನ್ ಹಿ ವಾಸ್ ಎ ಚೇಂಜ್ಡ್ ಮ್ಯಾನ್ ಅಂತ ಏನಿದೆ ಅಲ್ಲಿ, ಅದಕ್ಕಿಂತ ಸೊ ಹಿ ವಾಸ್ ಎ ಚೇಂಜ್ಡ್ ಮ್ಯಾನ್ ದೆನ್ ಅನ್ನುವಂಥದ್ದು ಮೋರ್ ಸುಟೇಬಲ್ ಸೆಂಟೆನ್ಸ್ ಫಾರ್ಮೆಟ್ ಆಗಿರುತ್ತೆ. ಇಲ್ಲಿ ನಿಮಗೆ ಕನ್ಫ್ಯೂಷನ್ ಬೇಡ ಅನ್ನೋ ಕಾರಣಕ್ಕೆ ನಾವ್ ಯು ಆರ್ ಎ ಚೇಂಜ್ಡ್ ಮ್ಯಾನ್ ಇರೋದನ್ನು ದೆನ್ ಹಿ ವಾಸ್ ಚೇಂಜ್ಡ್ ಮ್ಯಾನ್ ಅಂತಲೇ ಚೇಂಜ್ ಮಾಡಿದ್ದೀನಿ. ಸೊ ವರ್ಸ್ ಮೂ ಟವರ್ಡ್ಸ್ ಸಮ್ ಮೋರ್ ಎಕ್ಸಾಂಪಲ್ಸ್. ಸಂಧ್ಯಾ, ಹೆಲೋ ಸಂಜನಾ, ವಾಟ್ ಆರ್ ಯು ಡೂಯಿಂಗ್? ಸಂಜನಾ, ಹಾಯ್ ಸಂಧ್ಯಾ, ಐ ಆಮ್ ವಾಚಿಂಗ್ ಮೂವಿ ಆನ್ ಟೆಲಿವಿಷನ್. ಸಂಧ್ಯಾ ವಿಶ್ಡ್ ಸಂಜನಾ ಆ್ಯಂಡ್ ಆಸ್ಕ್ಡ್ ಡ್ಯಾಶ್, ಸಂಜನಾ ರಿಪ್ಲೈಡ್ ದ್ಯಾಟ್ ಡ್ಯಾಶ್. ಸೊ ಲೆಟ್ ಅಸ್ ಚೆಕ್ ದ ಆನ್ಸರ್ಸ್.
Sandhya wished Sanjana and asked what was she doing. Matu, Sanjana replied that she was watching movie on the television. So, illiga naavu sumaru sentences anna nodidivi. Now let us see one more final examples in the today's class and end up the class. The example is, and the answer is, so I think here you have written correct answers. I think you have understood the concept of direct and indirect speech thoroughly by now. So ಈಗ ಈ ಕ್ಲಾಸನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಐ ವಿಲ್ ಕಮ್ ವಿತ್ ಸಮ್ ಮೋರ್ ನ್ಯೂ ಎಕ್ಸಾಂಪಲ್ಸ್ ಇನ್ ದ ನೆಕ್ಸ್ಟ್ ಪಾರ್ಟ್. ಥ್ಯಾಂಕ್ ಯು.